ನಾನು ಆತ್ಮ, ಸದಾ ಸ್ನೇಹಿ ಆತ್ಮನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನನಗೆ ಸತ್ಯ ಸ್ನೇಹಿತ ಪರಮಾತ್ಮ ತಂದೆಯಾಗಿದ್ದಾರೆ. ಸ್ನೇಹದ ಸಾಗರನನ್ನು ಸ್ನೇಹಿತನನ್ನಾಗಿ ಮಾಡಿಕೊಂಡು ನಿರಂತರ ಸ್ನೇಹದ ಸಾಗರ ತಂದೆಯ ಜೊತೆಗಿರುವಂತಹ ಸದಾ ಸ್ನೇಹಿ ಆತ್ಮ ನಾನಾಗಿದ್ದೇನೆ. ಸ್ನೇಹದ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಸ್ನೇಹಿ ಆತ್ಮನಾದ ನಾನು ಈ ಶರೀರದಿಂದ ಭಿನ್ನ ಆಗಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾದ ನನಗೆ ಪರಮಾತ್ಮ ತಂದೆ ಒಬ್ಬರೇ ಸ್ನೇಹಿತ ಆಗಿದ್ದಾರೆ. ಸೂಕ್ಷ್ಮ ದೇವತೆಯಾದ ನಾನು ದೇಹಧಾರಿಗಳ ಬಂಧನದಿಂದ ಮುಕ್ತ ಆಗಿದ್ದೇನೆ. ದೇಹದ ಸಂಬಂಧಿಗಳ ಸ್ನೇಹ ಸೂಕ್ಷ್ಮ ದೇವತೆಯಾದ ನನ್ನನ್ನು ಆಕರ್ಷಿಸಲು ಸಾಧ್ಯ ಇಲ್ಲ. ಸ್ನೇಹದ ಸಾಗರನ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಸೂಕ್ಷ್ಮ ದೇವತೆಯಾದ ನಾನು ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ಸೂಕ್ಷ್ಮ ಲೋಕದಲ್ಲಿ ಸ್ನೇಹದ ಸಾಗರನ ಸ್ನೇಹದಲ್ಲಿ ಸಮಾವೇಶ ಆಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ಸ್ನೇಹದ ಸಾಗರನ ಸ್ನೇಹದಲ್ಲಿ ಸಮಾವೇಶ ಆಗಿ ಪರಮಾತ್ಮ ತಂದೆಯ ಸ್ನೇಹವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಸ್ನೇಹದ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ.
ಸ್ನೇಹದ ಸಾಗರ ತಂದೆಯನ್ನು ನೋಡುತ್ತಾ ನನಗೆ ಅಪಾರ ಆನಂದದ ಅನುಭವವಾಗುತ್ತಿದೆ. ಸತ್ಯ ಸ್ನೇಹಕ್ಕೋಸ್ಕರ ಜನ್ಮ ಜನ್ಮಾಂತರದಿಂದ ಚಡಪಡಿಸುತ್ತಿದ್ದ ನನಗೆ ಸ್ನೇಹದ ಸಾಗರ ತಂದೆ ಸಿಕ್ಕಿದ್ದಾರೆ. ಸ್ನೇಹದ ಸಾಗರ ತಂದೆ ತಮ್ಮ ದೃಷ್ಟಿಯ ಮೂಲಕ ನಿಸ್ವಾರ್ಥ ಸ್ನೇಹವನ್ನು ನನಗೆ ನೀಡುತ್ತಿದ್ದಾರೆ. ಸ್ನೇಹದ ಸಾಗರನ ದೃಷ್ಟಿಯಿಂದ ಅನಂತ ಸ್ನೇಹದ ಕಿರಣಗಳು ನನ್ನ ಮೇಲೆ ಬೀಳುತ್ತಿದೆ. ಸ್ನೇಹದ ಸಾಗರನ ಸ್ನೇಹದ ಕಿರಣವನ್ನು ಪಡೆದು ಅಪಾರ ಆನಂದದ ಅನುಭವ ಮಾಡುತ್ತಿರುವ ಸತ್ಯ ಸ್ನೇಹಿತ ಆತ್ಮನಾದ ನಾನು ಸ್ನೇಹದ ಸಾಗರನ ಸ್ನೇಹದ ಬಾಹುವಿನಲ್ಲಿ ಸಮಾವೇಶ ಆಗಿದ್ದೇನೆ. ಸ್ನೇಹದ ಸಾಗರ ತಂದೆ ತಮ್ಮ ಸ್ನೇಹದ ಬಾಹುವಿನಲ್ಲಿ ಸಮಾವೇಶ ಮಾಡಿಕೊಂಡು ನನಗೆ ಸಾಗರದಷ್ಟು ಸ್ನೇಹವನ್ನು ನೀಡುತ್ತಿದ್ದಾರೆ. ಸ್ನೇಹದ ಸಾಗರನ ಸ್ನೇಹದ ಬಾಹುವಿನಲ್ಲಿ ಸಮಾವೇಶ ಆಗಿರುವ ಸೂಕ್ಷ್ಮ ದೇವತೆಯಾದ ನಾನು ಈ ಹಳೆಯ ಸಂಸಾರವನ್ನೇ ಮರೆತಿದ್ದೇನೆ. ಸ್ನೇಹದ ಸಾಗರನ ಸ್ನೇಹ ಜಗತ್ತನ್ನೇ ಮರೆಸುವಂತಹ ಸ್ನೇಹ ಆಗಿದೆ. ಸ್ನೇಹದ ಸಾಗರ ತಂದೆಯ ಮುಂದೆ ನನ್ನ ಮನಸ್ಸಿನ ಮಾತನ್ನು ಹೇಳಿಕೊಳ್ಳುತ್ತಿದ್ದೇನೆ. ಸ್ನೇಹದ ಸಾಗರ ತಂದೆ ನನ್ನ ಮನಸ್ಸಿನ ಮಾತನ್ನು ಕೇಳಿ ನನ್ನ ಮನಸ್ಸಿನ ಸರ್ವ ಚಿಂತೆಯ ಹೊರೆಯನ್ನು ತಾವು ತೆಗೆದುಕೊಂಡು ನನ್ನನ್ನು ಚಿಂತೆಯಿಂದ ಮುಕ್ತ ಮಾಡಿದ್ದಾರೆ. ಸ್ನೇಹದ ಸಾಗರ ತಂದೆ
ನನ್ನ ಜೀವನದ ಕಷ್ಟದಿಂದ ನನ್ನನ್ನು ಮುಕ್ತ ಮಾಡಿದ್ದಾರೆ. ಸ್ನೇಹದ ಸಾಗರ ತಂದೆ, ಸ್ನೇಹಿ ಆತ್ಮನಾದ ನನಗೆ ಹೇಳುತ್ತಿದ್ದಾರೆ, ನಾನು ನಿನ್ನ ಸತ್ಯ ಸ್ನೇಹಿತ ಆಗಿದ್ದೇನೆ. ಎಲ್ಲಾ ಪರಿಸ್ಥಿತಿಯ ಸಮಯದಲ್ಲೂ ಸದಾ ನಾನು ನಿನ್ನ ಜೊತೆಗೆ ಇರುತ್ತೇನೆ. ನಿನ್ನ ಜೊತೆಗಾರ ಆಗಿ ಸರ್ವ ಪರಿಸ್ಥಿತಿಯಿಂದ ನಿನ್ನನ್ನು ಮುಕ್ತ ಮಾಡುತ್ತೇನೆ. ಸ್ನೇಹದ ಸಾಗರನೇ ಜೊತೆಗಾರ ಆಗಿರುವ ಕಾರಣ ನಾನು ಆತ್ಮ, ಸರ್ವ ಪರಿಸ್ಥಿತಿಗಳಿಂದ ಮುಕ್ತ ಆಗಿದ್ದೇನೆ. ಸ್ನೇಹದ ಸಾಗರನಿಂದ ಅನಂತ ಸ್ನೇಹವನ್ನು ಪಡೆಯುತ್ತಿರುವ ಸ್ನೇಹದ ಸಾಗರನ ಸ್ನೇಹದ ಕಿರಣಗಳಲ್ಲಿ ಸಮಾವೇಶ ಆಗಿ ಸ್ನೇಹದ ಸಾಗರನಿಂದ ಸಾಗರದಷ್ಟು ಸ್ನೇಹವನ್ನು ಪಡೆಯುತ್ತ ಪರಮಾತ್ಮನ ಸ್ನೇಹದಲ್ಲಿ ತಲ್ಲೀನ ಆಗಿರುವ ಸ್ನೇಹಿ ಆತ್ಮನಾದ ನನ್ನ ಮುಂದೆ ಪ್ರಕೃತಿ ದಾಸಿಯಾಗಿ ಸೇವೆಯನ್ನು ಮಾಡುತ್ತಿದೆ. ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿರುವ ನನ್ನ ಸಮ್ಮುಖದಲ್ಲಿ ಮಾಯೆ ದಾಸಿಯಾಗಿದೆ. ಸ್ನೇಹದ ಸಾಗರನನ್ನು ಸ್ನೇಹಿತನನ್ನಾಗಿ ಮಾಡಿಕೊಂಡಿರುವ ನನ್ನ ಸಮ್ಮುಖಕ್ಕೆ ಬರುವಷ್ಟು ಸಾಹಸ ಮಾಯೆಗೂ ಇಲ್ಲ. ನಿರಂತರ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿರುವ ಸ್ನೇಹಿ ಆತ್ಮನಾದ ನಾನು ಸ್ನೇಹದ ಸಾಗರನ ಸರ್ವ ಪ್ರಾಪ್ತಿಗೆ ಅಧಿಕಾರಿಯಾಗಿದ್ದೇನೆ. ಸ್ನೇಹದ ಸಾಗರ ತಂದೆ, ಸ್ನೇಹಿ ಆತ್ಮನಾದ ನನಗೆ ಸರ್ವಶಕ್ತಿಗಳ ಅಧಿಕಾರವನ್ನು ನೀಡಿದ್ದಾರೆ. ಸರ್ವಶಕ್ತಿವಂತನ ಜೊತೆಗಿರುವ ಸರ್ವಶಕ್ತಿಗಳಿಗೆ ಅಧಿಕಾರಿಯಾಗಿರುವ ಭಾಗ್ಯಶಾಲಿ ಆತ್ಮ ನಾನು. ಸರ್ವಶಕ್ತಿವಂತನೇ
ಸ್ನೇಹಿತನಾಗಿ ನನ್ನ ಜೊತೆಗಿರುವಾಗ ಮಾಯೆ ನನ್ನ ಸಮೀಪಕ್ಕೆ ಬರಲು ಸಾಧ್ಯ ಇಲ್ಲ. ಸ್ನೇಹದ ಸಾಗರನ ಸ್ನೇಹಿತನಾದ ನನಗೆ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ಸತ್ಯ ಸ್ನೇಹಿಯಾದ ನಾನು ಸ್ನೇಹದ ಸಾಗರನಾದ ತಂದೆಯನ್ನೇ ಸಂಸಾರವನ್ನಾಗಿ ಮಾಡಿಕೊಂಡಿದ್ದೇನೆ. ಪರಮಾತ್ಮ ತಂದೆಯೇ ನನ್ನ ಸಂಸಾರ ಆಗಿದ್ದಾರೆ. ಸ್ನೇಹದ ಸಾಗರ ಆಗಿರುವ ತಂದೆ ಮತ್ತು ಸತ್ಯ ಸ್ನೇಹಿತ ಆತ್ಮನಾಗಿರುವ ನನ್ನ ಮಧ್ಯದಲ್ಲಿ ಯಾವ ದೇಹಧಾರಿಗಳೂ ಬರಲು ಸಾಧ್ಯ ಇಲ್ಲ. ಸ್ನೇಹದ ಸಾಗರ ತಂದೆಯ ಸ್ನೇಹದಲ್ಲಿ ಲವಲೀನ ಆಗಿದ್ದೇನೆ. ಸ್ನೇಹದ ಸಾಗರನ ಸ್ನೇಹವೇ ನನ್ನ ಜೀವನಕ್ಕೆ ಆಧಾರ ಆಗಿದೆ. ಪರಮಾತ್ಮ ತಂದೆಯ ಸ್ನೇಹವೇ ನನ್ನನ್ನು ರಕ್ಷಣೆ ಮಾಡುತ್ತಿದೆ. ಪರಮಾತ್ಮ ತಂದೆಯ ಸ್ನೇಹ ನನ್ನನ್ನು ಸದಾ ವಿಜಯೀ ಆತ್ಮನನ್ನಾಗಿ ಮಾಡಿದೆ. ಪರಮಾತ್ಮ ತಂದೆಯ ಸ್ನೇಹದಲ್ಲಿ ತಲ್ಲೀನ ಆಗಿ ಇಡೀ ಜಗತ್ತಿನಿಂದ ಭಿನ್ನ ಆಗಿರುವ ಆತ್ಮ ಜ್ಯೋತಿಯಾದ ನಾನು ತಂದೆಯ ಸಮಾನ ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ಸತ್ಯ ಸ್ನೇಹಿಯಾದ ನನ್ನನ್ನು ಪರಮಾತ್ಮ ತಂದೆ ತಮ್ಮ ಹೃದಯ ಸಿಂಹಾಸನದಲ್ಲಿ ಕೂರಿಸಿಕೊಂಡಿದ್ದಾರೆ. ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿ ಆಗಿರುವ ಮಹಾನ್ ಆತ್ಮ ನಾನಾಗಿದ್ದೇನೆ. ಜಗತ್ತಿನಲ್ಲಿರುವ ಕೋಟ್ಯಾಂತರ ಆತ್ಮರ ಮಧ್ಯದಲ್ಲಿ ನನ್ನನ್ನು ಆರಿಸಿ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಸ್ನೇಹಿತನನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆಯ ಸ್ನೇಹಿತ ಆಗಲು ಯೋಗ್ಯ ಆಗಿರುವ ನಾನು ಮಹಾನ್ ಭಾಗ್ಯಶಾಲಿ ಆತ್ಮ
ಉತ್ತಮನಾಗಿದ್ದೇನೆ. ಸ್ನೇಹದ ಸಾಗರ ತಂದೆಯ ಜೊತೆ ಸದಾ ಖುಷಿಯ ಉಯ್ಯಾಲೆಯಲ್ಲಿ ಕುಳಿತು ನಿರಂತರ ಖುಷಿಯ ಅನುಭವ ಮಾಡುತ್ತಿರುವ ಸತ್ಯ ಸ್ನೇಹಿ ಆತ್ಮ ನಾನು. ಸ್ನೇಹದ ಸಾಗರ ಆಗಿರುವ ಪರಮಾತ್ಮ ತಂದೆ ನನಗೆ ಅನಂತ ಸ್ನೇಹವನ್ನು ನೀಡುತ್ತಾ ಸತ್ಯ ಸ್ನೇಹಿ ಆತ್ಮನಾದ ನನ್ನ ಜೊತೆಗೆ ಸೂಕ್ಷ್ಮ ವತನದಿಂದ ಈ ಸಾಕಾರ ಸೃಷ್ಟಿಗೆ ಬರುತ್ತಿದ್ದಾರೆ. ಬ್ರಹ್ಮ ತಂದೆಯ ತನುವಿನ ಮೂಲಕ ಸ್ನೇಹದ ಸಾಗರ ಆಗಿರುವ ಪರಮಾತ್ಮ ತಂದೆ ಸತ್ಯ ಸ್ನೇಹಿತನಾಗಿರುವ ಸೂಕ್ಷ್ಮ ದೇವತೆಯಾದ ನನ್ನ ಕೈಯನ್ನು ಹಿಡಿದುಕೊಂಡು ಈ ಪಂಚತತ್ವದ ಲೋಕಕ್ಕೆ ಬಂದಿದ್ದಾರೆ. ಸೂಕ್ಷ್ಮ ದೇವತೆಯಾದ ನಾನು ಪುನಃ ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ಸ್ನೇಹದ ಸಾಗರ ಆಗಿರುವ ಪರಮಾತ್ಮ ತಂದೆ ನನ್ನ ಸತ್ಯ ಸ್ನೇಹಿತಾಗಿ ಪ್ರತಿಕ್ಷಣ ನನ್ನ ಕೈಯನ್ನು ಹಿಡಿದುಕೊಂಡು ನನ್ನ ಪ್ರತಿ ಕಾರ್ಯದಲ್ಲೂ ನನಗೆ ಜೊತೆಯನ್ನು ನೀಡುತ್ತಿದ್ದಾರೆ. ಬಾಪ್ದಾದ ನನ್ನ ಸತ್ಯ ಜೊತೆಗಾರ ಆಗಿದ್ದಾರೆ. ಬ್ರಹ್ಮ ತಂದೆಯ ತನುವಿನ ಮೂಲಕ ಪರಮಾತ್ಮ ತಂದೆ ಪ್ರತಿಕ್ಷಣ ನನಗೆ ಜೊತೆಯನ್ನು ನೀಡುತ್ತಿದ್ದಾರೆ. ಬಾಬಾ ಸಂಗಮ ಯುಗದ ಅಂತಿಮ ಕ್ಷಣದವರೆಗೂ ಹೀಗೆ ನನ್ನ ಜೊತೆಗಾರ ಆಗಿ ನನ್ನ ಜೊತೆಗೆ ನೀವಿರಬೇಕು. ನನ್ನ ಸತ್ಯ ಸ್ನೇಹಿತಾಗಿ ಸದಾ ನನ್ನ ಕೈಯನ್ನು ಹಿಡಿದುಕೊಂಡು ನನ್ನ ರಕ್ಷಣೆಯನ್ನು ಮಾಡಬೇಕು. ಸದಾ ನನಗೆ ಅನಂತ ಸ್ನೇಹವನ್ನು ನೀಡಬೇಕು ಎಂದು ನಾನು ಸ್ನೇಹದ ಸಾಗರ ತಂದೆಗೆ ಹೇಳುತ್ತಿದ್ದೇನೆ.
ಸ್ನೇಹದ ಸಾಗರ ತಂದೆ. ನನ್ನ ಸ್ನೇಹದ ಮಾತನ್ನು ಕೇಳಿ ಮಗು, ನೀನು ನನ್ನ ಸತ್ಯ ಸ್ನೇಹಿತ ಆಗಿದ್ದೀಯ. ನಾನು ಸದಾ ನಿನ್ನ ಜೊತೆಗಾರ ಆಗಿ ನಿನ್ನ ಜೊತೆಗೇ ಇರುತ್ತೇನೆ. ಪ್ರತಿಕ್ಷಣ ನಿನ್ನ ಕೈಯನ್ನು ಹಿಡಿದುಕೊಂಡು ನಿನ್ನ ರಕ್ಷಣೆ ಮಾಡುತ್ತೇನೆ. ನಿನ್ನ ಜೀವನದ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲಿದೆ. ನೀನು ನಿಶ್ಚಿಂತವಾಗಿರು. ನಾನು ಪ್ರತಿಕ್ಷಣ ನಿನ್ನ ಜೊತೆಗಾರ ಆಗಿ ಎಲ್ಲಾ ಕಾರ್ಯದಲ್ಲೂ ನಿನಗೆ ಜೊತೆಯನ್ನು ನೀಡಿ ಸದಾ ನಿನ್ನನ್ನು ವಿಜಯಿಯನ್ನಾಗಿ ಮಾಡುತ್ತೇನೆ. ಎಂದು ಪರಮಾತ್ಮ ತಂದೆ ನನ್ನ ಕೈಯನ್ನು ಹಿಡಿದುಕೊಂಡು ನನಗೆ ಭರವಸೆಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯೇ ಜೊತೆಗಿರುತ್ತೇನೆ ಎಂದು ಭರವಸೆಯನ್ನು ನೀಡಿರುವಾಗ ನನಗೆ ಯಾವ ಮಾತಿನ ಭಯವೂ ಇಲ್ಲ. ಸ್ನೇಹದ ಸಾಗರನ ಛತ್ರ ಛಾಯೆಯಲ್ಲಿರುವ ನಾನು ಸಂಪೂರ್ಣ ಸುರಕ್ಷಿತನಾಗಿದ್ದೇನೆ. ಸ್ನೇಹದ ಸಾಗರನೇ ಜೊತೆಗಿರುವಾಗ ಯಾವ ಪರಿಸ್ಥಿತಿಯು ನನ್ನನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ. ಸರ್ವ ದೇಹದಾರಿಗಳನ್ನು ಮರೆತು ಸ್ನೇಹದ ಸಾಗರನ ಸ್ನೇಹದಲ್ಲಿ ತಲ್ಲೀನ ಆಗಿರುವ ನನಗೆ ಪ್ರತಿಕ್ಷಣ ಪರಮಾತ್ಮ ತಂದೆ ಸಾಗರದಷ್ಟು ಸ್ನೇಹವನ್ನು ನೀಡುತ್ತಿದ್ದಾರೆ. ಇಂತಹ ದುಃಖದ ಜಗತ್ತಿನಲ್ಲಿ ಖುಷಿಯಿಂದ ಇರಲು ಸ್ನೇಹದ ಸಾಗರನ ಸ್ನೇಹವೇ ಆಧಾರ ಆಗಿದೆ. ಬಾಬಾ, ಈ ಜಗತ್ತಿನಲ್ಲಿ ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ. ನೀವೇ ನನ್ನ ಸಂಸಾರ ಆಗಿದ್ದೀರಾ. ಸ್ನೇಹದ ಸಾಗರ ಮತ್ತು ಸ್ನೇಹಿ ಆತ್ಮನಾದ ನನ್ನ ಸಂಸಾರ ಸಣ್ಣ ಸಂಸಾರವಾಗಿದೆ. ಮಾಯೆಯಿಂದ ಮುಕ್ತ ಆಗಿರುವ ಸಂಸಾರ ಆಗಿದೆ.
ಸ್ನೇಹದ ಸಾಗರನ ಸಂಸಾರದಲ್ಲಿರುವ ಸತ್ಯ ಸ್ನೇಹಿ ನಾನು, ಸದಾ ಸ್ನೇಹದ ಸಾಗರನ ಸ್ನೇಹದ ಕಿರಣಗಳಲ್ಲಿ ಸಮಾವೇಶ ಆಗಿರುವ ಸ್ನೇಹದ ಸಾಗರ ತಂದೆಯ ಜೊತೆಗೆ ಇರುವ ಸದಾಕಾಲದ ಸ್ನೇಹಿ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.